ನಿಲ್ಲು ಸವಿತಾ, ಅವಸರ ಬೇಕೆ? ವಿಕ್ರಾಂತ್, ಒಳ್ಳೆ ಮಾತಿನಿಂದ ನನಗೆ ದಾರಿ ಬಿಡು. ಒಂಟಿಯಾಗಿ ಹೋಗುವ ಹೆಣ್ಣಿಗೆ ಈ ರೀತಿ ಅಡ್ಡಗಟ್ಟಿ ನಿಂತು ಮಾತಾಡಿಸುವುದು ಗಂಡಸಿನ ಲಕ್ಷಣವಲ್ಲ. ಸರಿಯಾದ ಸಮಯ ನೋಡಿ ಬಂದಿರುವೆ ಸವಿತಾ. ಈ ನಿನ್ನ ಸೌಂದರ್ಯವನ್ನು ಸವಿಯಲು ಸರ್ದಾರನಾಗಿ ನಾಚಿಕೆ ಬಿಟ್ಟವನೇ. ನೀನು ಮನುಷ್ಯನಲ್ಲೋ, ನೀನೊಂದು ಕಾಡ ಹಂದಿ ಅಂತ ನನಗೆ ಈಗ ಅರ್ಥ ಆಗ್ತಾ ಇದೆ. ನೋಡು, ನಿನಗೆ ಮಾನವನ ಕುಳ್ಳದ ಮುಳ್ಳು ಏನಾದ್ರೂ ಬಡ್ದಿದ್ರೆ ಮುಂದೆ ಒಂದು ಮಾತಾಡದ ಸುಮ್ಮನೆ ಹೊಟ್ಟೋಗಿಲ್ಲಿಂದ. ಅರ್ಥವಿಲ್ಲದೆ ವ್ಯರ್ಥ ಮಾತನಾಡಿ ನನ್ನ ಪಿತ್ತ ನೆತ್ತಿಗೇರಿಸಬೇಡ ಸವಿತಾ. ಈ ನಿರ್ಜನವಾದ ಕಾಡಿನಲ್ಲಿ ಒಂದು ಹುಳ ಕೂಡ ಸುಳಿವಿಲ್ಲ. ಇಂಥ ಸುಸಂಧಿಯನ್ನು ಕಳೆದುಕೊಳ್ಳಲಾರೆ. ಬಾ ಸವಿತಾ, ಇಬ್ಬರು ಒಂದಾಗೋಣ. ಮುಟ್ಟದಿರು ನನ್ನನ್ನ. ಇನ್ನು ಒಂದು ಹೆಜ್ಜೆ ಕಿತ್ತಿಟ್ಟು ನನ್ನ ಏನಾದ್ರೂ ಮುಟ್ಟಿದ್ದೆ ಆದ್ರೆ ನಿನ್ನ ಪರಿಣಾಮ ನೆಟ್ಟಗಾಗಕ್ಕಿಲ್ಲ. ನಿನಗೇಕೆ ಬೆಳೀತು ಇಂಥ ದುರ್ಬುದ್ಧಿ? ಇಂಥ ಹೇಸಿ ಕೆಲಸ ಮಾಡೋದಕ್ಕಿಂತ ಕಾರ್ಗಿಲ್ ಹೋಗಿ ಯುದ್ಧ ಮಾಡಿ ಗೆದ್ದು ಬಂದಿದ್ರೆ ಈ ಜನನು ಮೆಸ್ತಿದ್ರು, ಆ ದೇವರನ್ನು ಮೆಸ್ತಿದ್ದ. ಅದನ್ನೆಲ್ಲ ಬಿಟ್ಟು ಆರಾಮಿ ತಿಂದು ಆರಾಮರಂತೆ ತಿಂಡಿ ಬಿಟ್ಟಾಗ ತೋರಿಸಿಕೊಳ್ಳೋ ನಿಮ್ಮಂತ ನಾಮರ್ದನ ಮಕ್ಕಳು ಹುಟ್ಟಿದ್ರಂದರೆ ನಮ್ಮ ದೇಶದ ಪರಿಸ್ಥಿತಿ ಹೀಗಾಗಿರುವುದು. ಅದು ನಿನ್ನಂತ ಮುಟ್ಟಳನ್ನು ಹೇಗ ಗೊತ್ತಾಗತ್ತೆ? ಮುಚ್ಚೋ ನಿನ್ನ ಬಾಯಿನ. ಯಾಕೆ ಈ ರೀತಿ ಗಂಟ್ಲ ಹರಿದು ಕಿರಿಸ್ತಾ ಇದೀಯಾ? ರಾಕ್ಷಸ, ನೀನು ಒಂದು ಗಂಡ್ಸೇನು? ಅಲ್ಲಲ್ಲ, ನೀನು ಒಬ್ಬ ಭಂಡ. ನಿಜವಾದ ಗಂಡು ಅಂದ್ರೆ ನಮ್ಮಣ್ಣ ಕಳು. ದೇಶಕ್ಕಾಗಿ ತಮ್ಮ ಪ್ರಾಣವನ್ನು ಒತ್ತಿ ಇಟ್ಟು ಯುದ್ಧ ಮಾಡಲು ಹೋಗಿದ್ದಾರಲ್ಲ, ಅವರು ನಿಜವಾದ ಗಂಡಸರು. ಆದ್ರೆ ನೀನು ಕೈಲಾಗಲಾರದ ಹೇಳಿದರ ಒಂದು ಹೆಣ್ಣಿನ ಮುಂದೆ ಬಂದು ನಿನ್ನ ಸಾಹಸ ತೋರಿಸ್ತಾ ಇದೆಯಲ್ಲ, ಇಷ್ಟಲ್ಲೇ ಗೊತ್ತಾಗತ್ತ ನೀನು ಗಂಡಸಲ್ಲ, ನೀನಪ್ಪ ಷಂಡ ಅಂತೇಳಿ. ಸೂಳೆ ಅಂತ ನುಡಿದಿದ್ದೆ ಆದ್ರೆ ನಿನ್ನ ನಾಲ್ಗೆನ ಕತ್ತರಿಸಿ ಹಾಕುವ ಕೋಳಿ ನಾನಾಗಬೇಕಾಗತ್ತೆ. ಇವಳು ಸೂಳೆ ಅಲ್ಲವೋ ಹಸುಳೆ? ಗರತಿ ಕುಲದ ಹೆಣ್ಣು ನಾನು. ಗರತಿ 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 ಕ್ಷಣಕ್ಕೂ ಹಾರಾಡದಿರು ಗರತಿ. ಕಂಡ ಕರೆಯಲಿಕ್ಕೆ ಬಂದರೆ ಗೆಳತಿಯರಿಗೆ ಹೇಳಿ ಬರುತ್ತೇನೆಂದು ಹೋಗಿ ಮಿಂಡನ ಜೊತೆ ಸರಸವಾಗಿ ಬರುವ ಸೂಳೆರಚ್ಚಿಲ್ಲೋ ಈ ಸಮಾಜದಲ್ಲಿ. ಗಂಡ ಷಂಡನೆಂದು ಮಿಂಡನ ಸುಖ ಬಂದುವ ಭಂಡರಂಡೆಯರಚ್ಚಿಲ್ಲೋ ಈ ಕಲಿಕಾಲದಲ್ಲಿ. ಮದುವೆಯಾಗಿ ಪತಿಯ ಅಧೀನವಾಗದೆ ಸೂಳೆಯಾದ ಹಾದರದ ಹೆಣ್ಣುಗಳೆಚ್ಚಿಲ್ಲೋ
21ನೇ ಶತಮಾನದಲ್ಲಿ ಬಾ ಸವಿತಾ, ಒತ್ತು ಮಾಡದೆ ಕೊಡು ನನಗೊಂದು ಮುತ್ತು. ಬಾ ಸುಟ್ಟು ಹಾಕೋ ನಿನ್ನ ಕರತೀತನದ ಗತ್ತು. ಹೆಣ್ಣಿನ ಬಗ್ಗೆ ಇಷ್ಟೊಂದು ಕೆಟ್ಟದಾಗಿ ಮಾತಾಡ್ತಿದೆಯಲ್ಲ, ಆ ಹೆಣ್ಣು ಕೆಡುವುದಕ್ಕೆ ಕಾರಣ ನಿಮ್ಮಂತ ಗಂಡಸರು ಅನ್ನೋದನ್ನ ಮರ್ತು ಬಿಟ್ರ? ಮನೆಯಲ್ಲಿ ಸುಂದರವಾದ ಹೆಣ್ಣಿದ್ರು ಕೂಡ ಮನೆಯಲ್ಲಿ ಕೆಲಸ ಮಾಡುವ ಆಳಿನ ಜೊತೆ ನಿಮ್ಮ ಸರಸ ಸಲ್ಲಪ ಮಾಡ್ತಿದ್ದೀರಲ್ಲ, ನೀವೆಂತ ನೀತಿಗೆಟ್ಟ ನಾಲಾಯಕ್ ನನ್ನ ಮಕ್ಕಳು. ಅದನ್ನೆಲ್ಲ ಬಿಟ್ಟು ಮದುವೆ ಮಾಡಿಕೊಂಡು ಸುಂದರವಾದ ಹೆಣ್ಣಿಗೆ ಬಾಳನ್ನು ಕೊಡದು ಬಿಟ್ಟು ಜೀವನವೇ ನನ್ನ ಸರ್ವಸ್ವಂತ ಬದುಕುತ್ತಿರುವ ಒಂದು ಹೆಣ್ಣಿನ ಮೇಲೆ ಕಣ್ಣಾಕಿ ಕೆಡದ ಸುಖಕ್ಕಾಗಿ ಅವಳ ಜೀವನನೇ ಸರ್ವನಾಶ ಮಾಡ್ತಿರಲ್ಲ, ನೀವೆಂತ ಗಂಡಸರು? ದಾರಿಯಲ್ಲಿ ಹೋಗ್ಬೇಕಾದ್ರೆ ಹೆಣ್ಣನ್ನು ತಡೆದು ನನ್ನ ಕೆನ್ನೆಗೆ ಮುತ್ತು ಕೊಡು ಅಂತ ಹೇಳ್ತಾ ಇದೆಯಲ್ಲ ವಿಕ್ರ. ಬಂದ ತಕ್ಷಣ ಬಾರೋ ನನ್ನ ಮನ್ಮತ, ಮುತ್ತು ಬೇಕಾ ಮುತ್ತು ಅಂತ ಕೊಡೋದಕ್ಕೆ ನಾನೇನು ಹೋದರ ಹೆಣ್ಣಲ್ವಾ? ನೀನು ನನ್ನ ಕತ್ತು ಹಿಚ್ಚಿಗಿದ್ರು ಸಿಗೋದಿಲ್ಲ ನಿನಗೆ ಮುತ್ತು. ಕರೆತನವೇ ಈ ಸವಿತೋಳ ಶಿಸ್ತು. ಇದನ್ನೆಲ್ಲ ಮರೆತು ಸುಮ್ಮನೆ ಇಲ್ಲಿಂದ ಹೋಗೋ ಹೊರತು. ಮರೆತು ಮರೆತು ಹೋಗುವುದು ಅಷ್ಟೊಂದು ಸುಲಭವಲ್ಲ ಸವಿತಾ. ಈ ನಿನ್ನ ಸೌಂದರ್ಯವನ್ನು ನೋಡಿ ಮತ್ತೆ ಮತ್ತೆ ಹೆಚ್ಚಾಗುವುದು ವಿಕ್ರಾಂತ ಕಾಮದ ಮತ್ತು. ಬಾ ಸವಿತಾ, ಆಡೋಣ ಪ್ರಣಯದಾಟ. ಸಾಕ್ ಮಾಡೋ ನಿನ್ನ ಮಾತನ್ನ. ನೀನು ಪ್ರಣಯದಾಟ ಆಡುತ್ತಲ್ಲ, ನಮ್ಮ ಅಣ್ಣಂದ್ರೇನು ಬಾಳೆಕಾಯಿ ತಿಂತಾರ ಅಂತ ತಿಳ್ಕೊಂಡಿದೀಯ? ನಮ್ಮಪ್ಪ ನಮ್ಮಮ್ಮ ಅವ್ರನ್ನ ಗಂಡಸ್ರು ಅಂತಾನೆ ಎತ್ತಿರೋದು. ನೀನು ಮಾಡುವ ಈ ಕೆಟ್ಟ ವರ್ತನೆ ಏನಾದ್ರೂ ನಮ್ಮ ಅಣ್ಣಂದ್ರಿಗೆ ಗೊತ್ತಾದ್ರಿ ನಿನ್ನ ಅಡ್ಡಡ್ಡ ಕತ್ತರಿಸಿ ನಾಯಿ ನರಿಗಳಿಗೆ ಹಾಕಿ ನಿನ್ನ ಎದೆ ಪಡೆದು ನಿನ್ನ ರಕ್ತವನ್ನೇ ಕುಡಿಯುವ ಗೋಲಿಗಳು ನಮ್ಮ ಅಣ್ಣಂದಿರು. ನೆನ್ಪಲ್ಲಿಟ್ಕೋ. ಅಣ್ಣ ಅಣ್ಣ, ಅವನು ನಿನ್ನ ಪದ ಭಿಕಾರಿ ಅಣ್ಣ. ಈ ವಿಕ್ರಾಂತನ ಬಂದೆ ಬಂದು ನಿಂತರೆ ತಿಳಿಯುವುದು ಅವನ ನಿಜವಾದ ಬಣ್ಣ. ಹಳ್ಳಿಗೆ ಹುಲಿ ಎನಿಸಿಕೊಂಡಿರುವ ರಾಜಾದಿ ರಾಜ ನಮ್ಮಣ್ಣಂದಿರು. ನಮ್ಮಣ್ಣಂದಿರು ಇಲ್ಲಿಗೆ ಬಂದ್ರೆ ನಿಲ್ಲುವರು ನೀನು ಎದೆ ತಟ್ಟಿ. ಅವ್ರ ಮುಂದೆ ನಿಲ್ಲಬೇಕಾದ್ರೆ ಇರಬೇಕು ನಿನ್ನ ಎದೆ ಗಟ್ಟಿ. ನಮ್ಮಣ್ಣನ ಮುಂದೆ ನೀನೇನಾದ್ರೂ ಸೋತಿದ್ದೆ ನಿಜವಾದ್ರೆ ಕಟ್ಟುವರು ನಿನ್ನ ಸಮಾಧಿ ಕಟ್ಟಿ. ಸಮಾಧಿ ನಿನ್ನಂತ 10 ಹೆಂಗಳಿಯರ ಶೀಲ ಸೊಟ್ಟು ಸಮಾಧಿ ನಿರ್ಮಿಸಿದ ಈ ಸರ್ದಾರನಿಗೆ ಸಮಾಧಿ. ಈ ನಿನ್ನ ಯೌವನದ ಮತ್ತು ಹೆಚ್ಚಾಗಿ ಹೊರಬರುತ್ತದೆ ಸೌಂದರ್ಯದ ಸೊಬಗು. ಅದನ್ನು ನಾನು ತುಂಬಿಯಾಗಿ ಹೀರಿದರೆ ಬರುವುದು ಅದಕ್ಕೊಂದು ಮೆರಗು. ಕೇಳಿಸುತ್ತಿಲ್ಲವೇ ಈ ವಿಕ್ರಾಂತನ ಕರಾಳ ಕೂಗು? ಬಾ ಸವಿತಾ, ಮಾಡದೆ ಈ ತುಂಬಿನ ಹೇಗೆ ಪಳಗಿಸ್ಬೇಕಂತ ನನಗೂ ಚೆನ್ನಾಗಿ ಗೊತ್ತು. ನನ್ನನ್ನೇನಾದ್ರೂ ಮುಟ್ಟಿದ್ರೆ ಸುಟ್ಕೊಂಡು ಸಾಯ್ತೀಯ. ನಿನ್ನಂತವನಿಗೆ ಏನು ಕಾಣಿಕೆ ಕೊಟ್ಟು ಕಳಿಸ್ಬೇಕಂತ ನನಗೂ ಗೊತ್ತು.
ಬೇಡ ಅಣ್ಣ, ಅವನ ಮೇಲೆ ನೀವು ಒಂದು ಕೈ ಮಾಡಿದ್ರೆ ನನ್ನ ನಾನೇ ಆಗಿದೆ. ತಂಗಿ, ಎಂತ ತಪ್ಪು ಮಾಡಿಬಿಟ್ಟೆ ಅಮ್ಮ. ಆನೆ ಆನೆ ಹಾಕಿ ನನ್ನ ಕೈಗಳನ್ನು ಕಟ್ಟಿ ಹಾಕಿಬಿಟ್ಟೆ ಅಮ್ಮ. ನನ್ನ ಕೈಗಳನ್ನು ಕಟ್ಟಿ ಹಾಕಿಬಿಟ್ಟೆ. ಮತ್ತೇಗೆ ನಿಲ್ಲಿಸಿದೆಯೋ? ಹೇಳಿ ಅಲ್ಲನ ಕೇಳಿ. ಇಂದು ನನ್ನ ತಂಗಿ ತಡೆಯದಿದ್ದರೆ ನಿನ್ನ ಪಾಪದ ರಕ್ತವನ್ನು ಈ ಭೂಮಿಯ ಮೇಲೆ ಚೆಲ್ಲಿ ಹರಿಸಿ ಬಿಡುತ್ತಿದ್ದ ರಕ್ತದ ಕೋಡಿ. ಕೋಡಿ ಹರಿಸುವ ಕಿಲಾಡಿ, ಆ ಗೌಡನ ಮುಂದೆ ತೋರಿಸು ನಿನ್ನ ಬಲಾಢ್ಯವನ್ನು. ಈ ವಿಕ್ರಾಂತನ ಮುಂದೆ ನಡೆಯಲಾರದು ನಿನ್ನ ಪೌರುಷ. ತಂಗಿ, ಮುಂದಿಟ್ಟ ಹೆಜ್ಜೆ ಹಿಂದಿಡಲಾರದ ಈ ವೀರನ ಗುಂಡಿಗೆ ಏಕೆ ತರದೆ? ಹೇಳಮ್ಮ ನಿನ್ನ ತಡೆ ಹತ್ತೆ. ಅಣ್ಣ ಬೇಡ ಅಣ್ಣ, ಇಂಥ ಕೆಟ್ಟವರಿಗೆ ಆ ದೇವರ ಶಿಕ್ಷೆ ಕೊಡ್ತಾನೆ. ಆದ್ರೆ ಇಂಥ ಕೆಟ್ಟ ಹುಳಗಳನ್ನು ನೀನು ಕೊಂದು ನೀನು ಕೊಲೆಗಾರನಾಗೋದು ನನಗಿಷ್ಟ ಇಲ್ಲ ಅಣ್ಣ. ನನ್ನ ತಂಗಿ ನಿನಗೆ ಪ್ರಾಣದಾನ ನೀಡಿದ್ದಾಳೆ. ಬದುಕಿಕೊಳ್ಳ ಪುಂಡ ಭಾಕರಿ. ಹೇಯಕರಾಳ ಕೃತ್ಯಗಳ ಸರಮಾಲೆಯಲ್ಲಿ ಹಾಕಿಕೊಂಡು ಸುರ ಸುಂದರಿಯರ ಸೌಂದರ್ಯ ಸಾಮ್ರಾಟನಾಗಿ ಹೆಚ್ಚಗೊಂದು ಕೊಲೆಗೈದ ಈ ಕಲಿಯುಗದ ಶಾಕುನಿಗೆ ಪ್ರಾಣದಾನ. ಧರ್ಮವಂತನಾಗಿ ಮೆರೆಯುತ್ತಿರುವ ಧರ್ಮಾಧಿಕಾರಿ, ಏದೋ ನಿನ್ನ ಧರ್ಮದ ನಾಡಲ್ಲ, ಕರ್ಮದ ಕಾಡು. ಇಲ್ಲಿ ನೀನು ಧರ್ಮದ ಬೀಜವನ್ನು ಬಿತ್ತಿದರೆ ಅದು ಧರ್ಮದ ಪ್ರತಿಯಾಗಿ ಕರ್ಮದ ಫಲ ಕೊಡುತ್ತದೆ. ಇದನ್ನರಿತು ಹೆಜ್ಜೆ ಮುಂದಿಟ್ಟರೆ ಜಾಣ ಮರಿಯಾಗುವೆ. ಹೆಜ್ಜೆ ಇಡುವುದು ಕಲಿಸುವ ಲಜ್ಜೆಯ ಮಗನೇ. ನಿನ್ನಂತ ಕಾಮಾಂಧನಿಗೆ ಜನ್ಮವೆತ್ತಿದ ತಾಯಿ ಸೂಳೆ ಅಂಶದವಳಿರಬಹುದು. ಅಂದಾಗಲೇ ನಿನ್ನ ಹೊಲಸು ಬಾಯಿಯಿಂದ ಇಂಥ ಶಬ್ದಗಳು ಉಚ್ಚರಿಸುವವು. ಉಚ್ಚರಿಸದಿರು ನನ್ನ ತಾಯಿಗೆ ಸೂಳೆ ಎಂಬ ಶಬ್ದವನ್ನು. ಉಚ್ಚರಿಸಿದರೆ ಚಿತ್ರ ಚಿತ್ರ ಚಿತ್ರವಾಗುವುದು ವಿಕ್ರಾಂತನ ಕೆಚ್ಚದೆ. ರವಿ, ನೀನು ಈ ಹಳ್ಳಿಗೆ ಹುಲಿಯಾಗಿರಬಹುದು, ಬಟ್ ನನಗಲ್ಲ. ಕೆಚ್ಚದೆ ಇದ್ದ ಗಂಡದೆಯ ಗರತಿಯ ಮಗನೇ, ಯುದ್ಧ ಭೂಮಿಗಿಳಿದು ಬಾ. ಅಂದಾಗ ತಿಳಿಯುವುದು ಯಾರು ಹುಲಿ ಯಾರು ಇಲಿ ಎಂಬುವುದು. ರವಿರಾಜ್, ಈ ವಿಕ್ರಾಂತನ ಪ್ರಳಯ ಪ್ರಪಾತದಲ್ಲಿ ಬಿದ್ದು ಬಲಿಯಾಗಬೇಡ. ಪ್ರಳಯ ಪ್ರಪಾತ
ಇಂದು ನನ್ನ ತಂಗಿ ತಡೆಯದಿದ್ದರೆ ಈ ನಿನ್ನ ಪಾಪದ ಒಂದೊಂದು ಅವಯವಗಳನ್ನು ತುಂಡು ತುಂಡಾಗಿ ಕತ್ತರಿಸಿ ಗರತೆಯಂತಿರುವ ಈ ನನ್ನ ಸಮಾಜದ ಅಕ್ಕ ತಂಗಿಯರ ಕೊರಳಿಗೆ ಹಾಕಿ ಬಿಡುತ್ತಿದ್ದೆ ಹೂವಿನ ಮಾಲೆಯಾಗಿ. ಗರತಿಯರ ಸಹೋದರರೇ, ನೀನು ತಿಳಿದಿರುವ ಗರತಿಯರು ತಮ್ಮ ಕಾಮಬಾಧೆಯನ್ನು ತಾಳಲಾರದೆ ಒಂದು ದಿನ ನಿನಗೆ ಸ್ವರ್ಗ ಹಾಸಲು ಬರುತ್ತಾರೆ. ಬಿ ಕೇರ್ಫುಲ್. ತಂಗಿ, ಇಂಥ ಪಾಪಿಗಳು ಇರುವುದರಿಂದಲೇ ಈ ನಮ್ಮ ಸಮಾಜ ಹದಗೆಟ್ಟು ಹೋಗಿದೆಯಮ್ಮ. ಅಣ್ಣ ಹೋಗ್ಲಿ ಬಿಡಣ್ಣ. ವಿವೇಕ ಇಲ್ಲದ ಇಂಥ ಅವಿವೇಕಿಗಳು ಅವಾಚ್ಯ ಶಬ್ದ ಮಾತನಾಡೋದು ಸ್ವಾಭಾವಿಕ. ಇಂಥವ್ರ ಬಗ್ಗೆ ಎಲ್ಲ ನಾವು ತಲೆ ಕೆಡಿಸ್ಕೋಬಾರ್ದು. ಬಾ ಅಣ್ಣ, ಹೊತ್ತಾಯ್ತು, ಮನೆಗೆ ಹೋಗೋಣ. ಅಮ್ಮ ಹೋಗೋಣ. ಪ್ರೀತಿ ನಮ್ಮ ತವರಿನ ಸಿರಿ, ಪ್ರೀತಿ ನಮ್ಮ ತವರಿನ ಸಿರಿ, ಪ್ರೀತಿ ನಮ್ಮ ತವರಿನ ಸಿರಿ, ಪ್ರೀತಿ ನಮ್ಮ ತವರಿನ ಸಿರಿ. ಅವರಿನ ಬಾಗಿನ ನವಕೋಟಿಗೆ ಸರಿ, ಅವರಿನ ಹಬ್ಬಲ ಉಸಿರಾಟಕ್ಕೆ ಸರಿ. ತಂಗಿ ನಮ್ಮ ಪ್ರೀತಿಯ ಸಿರಿ, ತಂಗಿ ನಮ್ಮ ತವರಿನ ಸಿರಿ, ತಂಗಿ ನಮ್ಮ ತವರಿನ ಸಿರಿ. ಪಾಡಿದ ಆಟದ ಅಂಗನ ತೊದಲುವ ಬಾಯಿಗೆ ನುಡಿಸಿದ ಗೋಕುಲ. ಇದು ತವರಿನ ಸಿರಿ, ನಾಳಿಂದಿವೆಯಾದರೆ ದಾಳಿಯ ಸಿರಿ. ತಂಗಿ ನಮ್ಮ ಪ್ರೀತಿಯ ಸಿರಿ, ಪ್ರೀತಿ ನಮ್ಮ ತವರಿನ ಸಿರಿ, ತಂಗಿ ನಮ್ಮ ತವರಿನ ಸಿರಿ, ಪ್ರೀತಿ ನಮ್ಮ ತವರಿನ ಸಿರಿ, ತಂಗಿ ನಮ್ಮ ತವರಿನ ಸಿರಿ. ಗಂಡಗ ಗೆಳೆಯಗ ಇಟ್ಟ ತೂಗಿದಿ ಒಂದ ತಕಡ್ಯಾಗ, ಗಂಡಗ ಗೆಳೆಯಗ ಇಟ್ಟ ತೂಗಿದಿ ಒಂದ ತಕಡ್ಯಾಗ. ಅರಸಿಗ ಮೈಯಾಗ ಎತ್ತಿನ ಚಕಡ್ಯಾಗ.